ಸುಸ್ವಾಗತ ಫ್ರೆಂಡ್ಸ್. ನಾನು ನಿಮ್ಮ ಫಜಲ್. ಇವತ್ತಿನ ಮನೆಮದ್ದು ಏನಂದರೆ, ಈ ಚಳಿಗಾಲದಲ್ಲಿ ಕಫ ಕಟ್ಟೋದು, ಕೆಮ್ಮಾಗೋದು ಸಹಜ. ಸೊ ಅದನ್ನು ತಕ್ಷಣವಾಗಿ ಕಮ್ಮಿ ಮಾಡೋದಕ್ಕೆ ಒಂದು 200 ml ನೀರು ತಗೊಂಡು ಅದರಲ್ಲಿ ಒಂದು ಈರುಳ್ಳಿ ಕಟ್ ಮಾಡಿ ಹಾಕಿ, 4 ಮೆಣಸು, ಸ್ವಲ್ಪ 2 ಲವಂಗ, ಸ್ವಲ್ಪ ಅರಿಶಿನ ಕೊಂಬು ಇಷ್ಟು ಹಾಕಿ ಚೆನ್ನಾಗಿ ಕುದಿಸಿ ಆ 200 ml ನೀರನ್ನು 100 ml ಆಗಿ ಮಾಡಿ. ಈ ಥರ ಬೆಳಿಗ್ಗೆ ರಾತ್ರಿ 7 ಸಹ ಕುಡಿದ್ರೆ ಕಫ ಎಷ್ಟೇ ಕಟ್ಟಿರಲಿ ಕಫ ಆಚೆ ಬರುತ್ತೆ, ಕೆಮ್ಮು ಕಮ್ಮಿ ಆಗುತ್ತೆ. ನಾನು ಟ್ರೈ ಮಾಡಿದ್ದೀನಿ, ನೀವು ಟ್ರೈ ಮಾಡಿ. ಧನ್ಯವಾದಗಳು. ಜೈ ಕರ್ನಾಟಕ.